ಎಲ್ರಿಗೂ ನಮಸ್ಕಾರ. ಮಲೆನಾಡು ಮ್ಯಾಜಿಕ್ ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಲೆನಾಡು ಹುಡುಗಿ ಸ್ನೇಹ. ನಮ್ಮ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನಮ್ಮನೆಯಲ್ಲಿ ಇವತ್ತು ಅಡಿಕೆ ಮರಗಳಿಗೆ ಔಷಧಿಯನ್ನು ಸಿಂಪಡಣೆ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಪ್ರತಿ ವರ್ಷ ಮಳೆಗಾಲ ಶುರು ಆಯಿತು ಎಂದರೆ ಸಾಕು, ಎಲ್ಲ ಕೃಷಿಕರಲ್ಲಿಯೂ ಸಹ ಖುಷಿ ಇದ್ದೇ ಇರುತ್ತೆ. ಆ ಖುಷಿ ಜೊತೆಗೆ ಸ್ವಲ್ಪ ಆತಂಕನೂ ಇರುತ್ತೆ. ಮಳೆ ಎಷ್ಟಾಗ್ಬಿಡುತ್ತೋ, ಏನು ಹಾನಿಯಾಗಿಬಿಡುತ್ತೋ, ಕೃಷಿಯಲ್ಲಿ ಎದುರಾಗುವ ರೋಗ ಮತ್ತು ಕೀಟದ ಸಮಸ್ಯೆಯನ್ನು ಪರಿಣಾಮಕಾರಿಯಾಗಿ ಹೇಗೆ ನಿವಾರಿಸುವುದು ಎಂಬ ಸಣ್ಣ ಆತಂಕ ಕೂಡ ಇರುತ್ತೆ. ನೋಡಿ, ಈಗೆಲ್ಲ ತೋಟದ ಕಡೆ ಹೊರಟರು. ಇವರು ನಮ್ಮ ದೊಡ್ಡ ಮಾವ, ಇವನು ನಮ್ಮನೆಗೆ ಡೈಲಿ ಕೆಲಸಕ್ಕೆ ಬರ್ತಾನೆ, ತಾರಾ ಅಂತ. ಸುಮಾರು ಒಂದು 35 ವರ್ಷ ಆಯಿತು ಇವನು ನಮ್ಮನೇಲಿ ಕೆಲಸ ಮಾಡ್ತಾ ಇದ್ದು. ಸಾನಿ ಕೂಡ ಇದ್ದಾಳೆ. ಹಾಯ್. ಹಾಗೆ ಇವರು ನನ್ನ ಮಾವ. ಅಡಿಕೆ ಕೃಷಿಯಲ್ಲಿ ಬಾಧಿಸುವಂತಹ ಹೈಟೋಪ್ತರಾಮಿಡಿ, ಈ ಶಿಲೀಂಧ್ರದಿಂದ ಉಂಟಾಗುವ ಬೆಳೆ ಹಾನಿಯನ್ನು ಯಶಸ್ವಿಯಾಗಿ ನಿವಾರಿಸುವ ಶಿಲೀಂಧ್ರ ನಾಶಕ ಬೋರ್ಡೋ ದ್ರಾವಣ. ಒಂದು ಅಳತೆಯಲ್ಲಿ ತುತ್ತ ಮತ್ತು ಸುಣ್ಣವನ್ನು ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡಿರುವುದನ್ನು ಬೋರ್ಡೋ ದ್ರಾವಣ ಅಂತ ಹೇಳ್ತೇವೆ. ನಾವಿಲ್ಲಿ ಸುಮಾರು 100 ಲೀಟರ್ ನೀರಿಗೆ 1.5 ಕೆಜಿ ಸುಣ್ಣ ಹಾಗೂ 1 ಕೆಜಿ ತುತ್ತವನ್ನು ಯೂಸ್ ಮಾಡ್ತೇವೆ. ಈ ದ್ರಾವಣ ತಯಾರು ಮಾಡಿದ ನಂತರ ಚೆನ್ನಾಗಿ ಹೊಂದಾಣಿಕೆ ಆಗುವ ಹಾಗೆ ಮಿಕ್ಸ್ ಮಾಡಬೇಕು. ಆ ನಂತರ ಇದಕ್ಕೆ ಸ್ವಲ್ಪ ಅಂಟನ್ನು ಸೇರಿಸಬೇಕು. ಇದರ ಉದ್ದೇಶ ಏನಂದರೆ, ಒಂದು ವೇಳೆ ಅಡಿಕೆ ಕೊನೆ ಸ್ವಲ್ಪ ಒದ್ದೆಯಾಗಿದ್ದರೂ ಅಥವಾ ನಾವು ಔಷಧಿ ಸಿಂಪಡಣೆ ಮಾಡಿದ ತಕ್ಷಣ ಮಳೆ ಬಂದರೂ ಕೂಡ ತೊಳ್ಕೊಂಡು ಹೋಗಬಾರ್ದು, ಅದು ಅಡಿಕೆ ಕೊನೆಗೆ ಅಂಟಿಕೊಂಡಿರಬೇಕು ಅಂತ ಇವಾಗ ಹಾಕ್ತಾ ಇದ್ದಾರೆ ಅಂಟನ್ನು. ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ಶಿಲೀಂಧ್ರ ನಾಶಕಗಳು ಲಭ್ಯವಿದ್ದರೂ ಕೂಡ ಬೋರ್ಡೋ ದ್ರಾವಣ ಅತಿ ಸುರಕ್ಷಿತ ಮತ್ತು ಅತ್ಯುತ್ತಮ. ಬೋರ್ಡೋ ದ್ರಾವಣ ರೋಗ ಬಾರದಂತೆ ತಡೆಯುತ್ತದೆಯೇ ಹೊರತು ರೋಗ ಬಂದ ಮೇಲೆ ಅದನ್ನು ಗುಣಪಡಿಸುವ ಶಕ್ತಿ ಇದಕ್ಕಿಲ್ಲ. ಅಂದರೆ ಇದು ಪ್ರಿವೆಂಟಿವ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದನ್ನು ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಡ್ರಮ್ಗಳಲ್ಲೇ ಎಲ್ಲರೂ ಮಿಕ್ಸ್ ಮಾಡ್ತಾರೆ. ಇಲ್ಲದೆ ಇದ್ದರೆ ಇದು ಸುಟ್ಟು ಹೋಗ್ಬಿಡುತ್ತೆ ಬೇರೆ ಪಾತ್ರೆಗಳಲ್ಲಾದರೆ. ಇದನ್ನು ರೆಡಿ ಮಾಡಿ 4-5 ತಾಸಿನೊಳಗೆ ಔಷಧಿಯನ್ನು ಸಿಂಪಡಿಸಬೇಕು. ಅಂದರೆ ಇದರ ಪರಿಣಾಮ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮತ್ತೊಂದು ಬಕೆಟಿಗೆ ಹಾಕ್ತಾ ಇದ್ದಾರೆ. ಇವಾಗ ಒಂದು ಚೆನ್ನಾಗಿ ಮಳೆ ಕೂಡ ಬರ್ತಾ ಇದೆ. ಮಳೆಗಾಲದಲ್ಲಿ ತೋಟಕ್ಕೆ ಛತ್ರಿ ಅಥವಾ ಕಂಬಳಿ ಕೊಪ್ಪೆಯನ್ನು ಬಿಟ್ಟು ಬಂದರೆ ಹೀಗೂ ಮಾಡಬಹುದು. ಇವಾಗ ಔಷಧಿಯನ್ನು ಸಿಂಪಡಣೆ ಮಾಡಲಿಕ್ಕೆ ಒಂದು ಬಕೆಟಲ್ಲಿ ತೋಡ್ಕೊಂಡು ಹೋಗಿದ್ದಾರೆ. ಒಂದು ತುಂಬ ದೊಡ್ಡ ಮಳೆ ಬಂತು. ನೋಡಿ, ಹೀಗೆ ಆ ಪಂಪಿನ ಒಂದು ತುದಿಯನ್ನು ಅದರೊಳಗೆ ಅದ್ಕೋಬೇಕಾಗತ್ತೆ. ಇವಾಗ ತಾರ ಪಂಪ್ ಹೊಡಿತಾ ಇದ್ದಾನೆ. ಇದು ಪಂಪ್ ಹೊಡೆಯೋದು ಅಂತ ಹೇಳ್ತೇವೆ. ಈ ಔಷಧಿಯನ್ನು ಸಿಂಪಡಣೆ ಮಾಡುವುದಕ್ಕೆ ನಮ್ಮ ಈ ಹಳ್ಳಿ ಭಾಷೆಯಲ್ಲಿ ಮದ್ದು ಹೊಡೆಯೋದು ಅಂತ ಹೇಳ್ತೇವೆ ನಾವು. ಕರ್ನಾಟಕದ ಪ್ರಮುಖ ವಾಣಿಜ್ಯ ಬೆಳೆ ಅಡಿಕೆಯಾಗಿದೆ. ಕೊನೆಗೌಡ ಈಗ ಮರ ಹತ್ತಾ ಇದ್ದಾನೆ. ಇವನ ಹೆಸರು ರಾಮಚಂದ್ರ ಅಂತ. ಇವನು ಸುಮಾರು 30 ವರ್ಷದಿಂದ ನಮ್ಮನೆಗೆ ಬರ್ತಾ ಇದ್ದಾನೆ ಕೆಲಸಕ್ಕೆ. ನೋಡಿ, ಮರ ಹತ್ತಾ ಇದ್ದಾನೆ ಇವಾಗ. ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಮರಗಳಲ್ಲಿ 2-3 ರೀತಿಯ ರೋಗಗಳು ಕಂಡು ಬರ್ತಾ ಇವೆ. ಬೇರುಹುಳು ರೋಗ, ಕೊಳೆ ರೋಗ, ಹಳದಿ ಎಲೆ ರೋಗ, ಹೀಗೆ. ನಿರಂತರ ಮಳೆಯಿಂದಾಗಿ ಕೊಳೆ ರೋಗ ಭಾರೀ ವಾಣಿಜ್ಯಿಕ ನಷ್ಟವನ್ನು ಉಂಟು ಮಾಡುತ್ತಿದೆ. ಹಾಗಾಗಿ ನಮ್ಮ ಕಡೆ 2-3 ಬಾರಿ ಶಿಲೀಂಧ್ರ ನಾಶಕ ಸಿಂಪಡಣೆ ಅನಿವಾರ್ಯವಾಗಿರುತ್ತದೆ.
ಸಕಾಲದಲ್ಲಿ ಕೊನೆಗೌಡ ಸಿಕ್ಕದೆ ಏನೂ ಮಾಡಲಾಗದ ಹತಾಶ ಸ್ಥಿತಿ ನಮ್ಮ ಕೆಲವು ಬೆಳೆಗಾರರದ್ದಾಗಿರುತ್ತದೆ. ಈ ಅಡಿಕೆ ಮರ ಹತ್ತೋರೆಲ್ಲವ ಕಡಕ್ ಮಣೆ ಅಂತ ಯೂಸ್ ಮಾಡ್ತಾರೆ. ಅದನ್ನ ಮರಕ್ಕೆ ಲಾಕ್ ಮಾಡಿಬಿಟ್ಟು ಅದ್ರ ಮೇಲೆ ಕೂತ್ಕೊಂಡು ಔಷಧಿಯನ್ನು ಸಿಂಪಡಣೆ ಮಾಡ್ತಾರೆ. ಕಾಲು ಸೋತೋಗ್ಬಿಡತ್ತೆ ಇಲ್ಲಾಂದರೆ. ನೋಡಿ ಎಷ್ಟೊಂದು ಗಾಳಿ ಬರ್ತಾ ಇದೆ. ಮಳೆಗಾಲದಲ್ಲಿ ಪಾಚಿ ಕಟ್ಟಿದ ಮರ ಹತ್ತಿ ಔಷಧಿ ಸಿಂಪಡಣೆ ಮಾಡುವುದು ತುಂಬ ನಾಜೂಕಿನ ಮತ್ತು ಅಪಾಯಕಾರಿ ಕೆಲಸವಾಗಿದೆ. ಸಾಕಷ್ಟು ಅಪಘಾತಗಳು ಇತ್ತೀಚೆಗೆ ವರದಿಯಾಗ್ತಾ ಇದೆ. ಇನ್ನು ಅಡಿಕೆ ಕೊಯ್ಲು ಮಾಡಲು ಪ್ರತಿ ಮರ ಏರುವುದು ಕೂಡ ಹೆಚ್ಚಿನ ಶ್ರಮ ಬೇಡುವ ದುಬಾರಿ ಕೆಲಸವಾಗಿದೆ. ನೋಡಿ ಹೇಗೆ ಸುಯಿ ಅಂತ ಇಳಿತಾ ಇದ್ದಾನೆ. ಇಲ್ಲಿ ನೋಡಿ ನನ್ನ ಅತ್ತೆ ದಿಕ್ಕಳು ಕೊನೆಗೌಡ ಬಂದಿದ್ದಾನೆ ಅಂತ ಬಾಳೆಹಣ್ಣಿನ ಕೇಸರಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ನಮ್ಮನೇಲಿ ಇವತ್ತು ಊಟಕ್ಕೆ ಇಷ್ಟು ಐಟಮ್ಸ್ ಇದೆ. ಉಪ್ಪಿನಕಾಯಿ, ಹಾಗೆ ಉಪ್ಪು, ಬೀನ್ಸ್ ಮತ್ತು ನೌಲ್ಕೋಲು ಹಾಕಿ ಸಾಂಬಾರು, ಇದು ಬಲ್ಗಣೆ ಚಕ್ಕೆ ತಂಬಳಿ, ಇದು ಕುಚ್ಚಿಕಾಯಿ ಮಾವಿನಕಾಯಿ ಪಲ್ಯ, ಹಾಗೆ ಮಜ್ಜಿಗೆ, ಇವಿಷ್ಟಿದೆ. ಓಕೆ, ಇವಾಗ ಬಾಳೆಹಣ್ಣು ಕೇಸರಿ ಕೂಡ ರೆಡಿಯಾಗಿದೆ. ಇವಾಗ ಅವರಿಗೆಲ್ಲ ಊಟಕ್ಕೆ ಬಡಿಸ್ತಾ ಇದ್ದೇವೆ. ನಮ್ಮನೇಲೂ ಎಲ್ಲರೂ ಊಟ ಕೂತಿದ್ದಾರೆ. ನಾವು 3 ಜನ ಬಡಿಸ್ತಾ ಇದ್ದೇವೆ. ನೋಡಿ ನಾವೀಗ ಬಿಕ್ಕೆ ಗುಡ್ಡ ಹೊರಟಿದ್ದೇವೆ. ಅಣ್ಣಾಗಿದ್ವೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ನಾವೀಗ ಗುಡ್ಡ ಹತ್ತುತ್ತಾ ಇದ್ದೇವೆ. ಮಳೆನೂ ಸ್ಟಾರ್ಟ್ ಆಯಿತು ಇವಾಗ.
ಮೋಡ ನೋಡಿ ಹೇಗಿದೆ, ಹಾಗೆ ಸುತ್ತಮುತ್ತ ನೋಡಿ ಎಷ್ಟು ಗ್ರೀನಿಶ್ ಇದೆ ಅಂತ. ನೋಡಿ ಇದೇ ಬಿಕ್ಕೆ ಗುಡ್ಡ, ನಾವೀಗ ಹಣ್ಣನ್ನು ಹುಡುಕ್ತಾ ಇದ್ದೀವಿ. ಇದು ಕಾಯಿ, ತಣ್ಣನೆಯ ಗಾಳಿ, ಕಪ್ಪಾದ ಮೋಡಗಳು, ಜಿಟಿ ಜಿಟಿ ಸುರಿಯುವ ಮಳೆ, ಬೆಟ್ಟ ಗುಡ್ಡ ಆವರಿಸುವ ಮಂಜು, ಇದು ಮಲೆನಾಡಿಗೆ ಒಂದು ಕಳೆ ಅಂತ ಹೇಳಿದ್ರೆ ತಪ್ಪಿಲ್ಲ. ನೋಡಿ ಇದೇ ಅಬಿಕ್ಕೆಕಾಯಿ, ಇದನ್ನ ಓಪನ್ ಮಾಡಿದಾಗ ಅದರೊಳಗೆ ನಾವು ಈ ಹೋಳಿಗೆ ಮಾಡ್ತೀವಲ್ಲ ಅದರ ಹೂರ್ಣ ಟೈಪ್ ಇರುತ್ತೆ, ಕಾಯಿ ಆದರೆ ವೈಟ್ ಇರುತ್ತೆ. ನೋಡಿ ಇವಾಗ ಹಣ್ಣನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ನೋಡಿ ಇದೇ ಬಿಕ್ಕೆ ಹಣ್ಣು, ಇದು ಸ್ವಲ್ಪ ಸಿಹಿ ಹಾಗೂ ಹುಳಿಯಿಂದ ಕೂಡಿರುತ್ತೆ. ನಮಗೆ ನೋಡಿ ಇಷ್ಟು ಬಿಕ್ಕೆ ಹಣ್ಣು ಸಿಕ್ಕಿದ್ವು ಇವಾಗ. ನೋಡಿ ಗುಡ್ಡದ ಮೇಲಿಂದ ವ್ಯೂ ಹೇಗೆ ಕಾಣಿಸುತ್ತೆ ಅಂತ, ಅದು ಗದ್ದೆ ಬಯಲು. ಇದು ಹಸಿರು ಹಾವು, ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮ ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು ಸೋ ಮಚ್. ಬಾಯ್ ಬಾಯ್.